ಎಲ್ರಿಗೂ ನಮಸ್ಕಾರಗಳು. ಯಾವ ಗಿಡಕ್ಕೆ ಈ ಪ್ರಕೃತಿಯಲ್ಲಿ ಮಾಡಿಲ್ಲ ಅಷ್ಟು ಪೂಜೆಗಳು ತುಳಸಿ ಗಿಡಕ್ಕೆ ಮಾಡ್ತಾರೆ. ತುಳಸಿಯಲ್ಲಿ ಇರೋ ಒಂದು ಅದ್ಭುತವಾದ ಗುಣ ಅಂದರೆ 20 ಗಂಟೆ ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ. ಅಂದರೆ ಬೇರೆ ಗಿಡಗಳು 12 ಗಂಟೆನೇ ರಿಲೀಸ್ ಮಾಡಿದ್ರೆ ತುಳಸಿ ಮಾತ್ರ 20 ಗಂಟೆ ಒಂದೇ ಸಮ ಆಮ್ಲಜನಕನ ಬಿಡುಗಡೆ ಮಾಡುತ್ತೆ. ಈ ಕಾರ್ಬನ್ ಡೈಆಕ್ಸೈಡ್ ಅನ್ನೋ ವೇಸ್ಟೇಜ್ನ ಅದು ಎಳ್ಕೊಳುತ್ತೆ. ಸ್ವಚ್ಛವಾದ ಆಮ್ಲಜನಕವನ್ನು ಕೊಡೋದಕ್ಕೆ ತುಳಸಿ ಯೂಸ್ ಆಗುತ್ತೆ. ಇದರಿಂದ ಆಗೋ ಲಾಭಗಳು ಏನಂದರೆ, ಕೆಮ್ಮಿದ್ರೆ, ಕಫ ಇದ್ದರೆ, ಕೋಲ್ಡ್ ಇದ್ದರೆ ಆ ತುಳಸಿ ಎಲೆಗಳನ್ನು ಸ್ವಲ್ಪ ತಗೊಂಡು ಕೈಯಲ್ಲಿ ಉಜ್ಜಿ ಆ ರಸ ತೆಗೆದು ಆ ರಸಕ್ಕೆ ಜೇನಿನ ತುಪ್ಪ ಕಲಸಿದ ರಸನ 1 ಸ್ಪೂನ್ ಇಲ್ಲ 2 ಸ್ಪೂನ್ ಹಾಕಿದ್ರೆ ಕಫ ಕಮ್ಮಿ ಆಗುತ್ತೆ. ಕಫ ಕಿತ್ಕೊಂಡು ಬರೋ ಗುಣ ಇರುತ್ತೆ. ಲಾಸ್ಟಲ್ಲಿ ಮನುಷ್ಯನಿಗೆ ಪ್ರಾಣ ಹೋಗೋ ಮುಂಚೆನೂ ಸ್ವಲ್ಪ ಗಾಳಿ ಆಡೋದಕ್ಕೆ ಕಫ ಅಡ್ಡಿ ಆಗುತ್ತೆ ಅಂತ ಲಾಸ್ಟಾಗಿ ಪ್ರಾಣ ಹೋಗೋ ಮುಂಚೆನೂ ತುಳಸಿ ನೀರು ಉಯ್ತಾರೆ. ಅದಕ್ಕೆ ಕಫ ಕಿತ್ಕೊಂಡು ಬರೋ ಗುಣ ಇರುತ್ತೆ. ಸ್ವಲ್ಪ ಆಮ್ಲಜನಕ ಗಂಟಲಿನಿಂದ ಲಂಗ್ಸ್ಗೆ ಸೇರೋದಕ್ಕೆ ಅಂತ. ಅದಕ್ಕೆ ಎಲ್ಲದಕ್ಕಿಂತ ಒಳ್ಳೆಯದು ತುಳಸಿ. ಪ್ರತಿದಿನ ಬೆಳಗ್ಗೆ ನೀರು ಜಾಸ್ತಿ ಕುಡೀರಿ. ಅಂದರೆ ಸ್ವಲ್ಪ ಜನ ನೀರು ಚೆನ್ನಾಗಿರಲ್ಲ, ನೀರು ಕುಡಿಯೋದ್ರಿಂದ ವಾಕಲ್ಗೆ ವಾಮಿಟಿಂಗ್ ಆ ಥರ ಆಗುತ್ತೆ ಅಂತಾರೆ. ಈ ಥರದವರಿಗೆ ಆಗಲಿ, ಪ್ರೆಗ್ನೆಂಟ್ಗೆ ಆಗಲಿ, ವಾಕಲ್ಗೆ ಇರೋರಿಗೆ ಆಗಲಿ ರಾತ್ರಿ ಹೊತ್ತು ನೀರಿನಲ್ಲಿ ತುಳಸಿ ಎಲೆಗಳನ್ನು ಸ್ವಲ್ಪ ಕಟ್ ಮಾಡಿ ತೊಳೆದು ಅವು ನೀರಿನಲ್ಲಿ ಹಾಕಿ ಇಟ್ಬಿಡ್ರಿ. ಆ ನೀರಿಗೆ ತುಳಸಿ ವಾಸನೆ ಹಿಡಿದು ಔಷಧ ನೀರಿನ ಥರ ಆ ನೀರು ಚೇಂಜ್ ಆಗುತ್ತೆ. ಅದಕ್ಕೆ ದೇವಸ್ಥಾನದಲ್ಲಿ ನಮಗೆ ಕೊಡೋ ತೀರ್ಥದಲ್ಲಿನೂ ತುಳಸಿ ಎಲೆಗಳು ಚೆನ್ನಾಗಿ ಹಾಕಿರ್ತಾರೆ. ಅದಕ್ಕೆ ಆ ತುಳಸಿ ತೀರ್ಥ ನೋಡ್ರಿ ಎಷ್ಟು ಟೇಸ್ಟಾಗಿರುತ್ತೆ, ಸ್ಪೆಷಲ್ ವಾಸನೆ ಇರುತ್ತೆ. ಕಾರಣ ಅದರಲ್ಲಿ ಇರೋ ಔಷಧ ಗುಣಗಳು. ಅಂದರೆ ಔಷಧ ಗುಣಗಳು ಯಾವ ಥರ ಇರುತ್ತೆ ಅಂದರೆ, ಆ್ಯಂಟಿ ಫಂಗಲ್, ಆ್ಯಂಟಿಬಯಾಟಿರಲ್, ಆ್ಯಂಟಿವೈರಲ್, ಆ್ಯಂಟಿ ಇನ್ಫ್ಲಮೇಟರಿ, ಈ ಥರವು ಎಲ್ಲ ಪ್ರಾಪರ್ಟಿನೂ, ಆ್ಯಂಟಿ ಆಕ್ಸಿಡೆಂಟ್ ಎಲ್ಲ ಪ್ರಾಪರ್ಟಿ ಈ ನೇಚರಲ್ಲಿ ಯಾವುದಕ್ಕೂ ಇಲ್ಲಿಲ್ಲ. ಅಷ್ಟು ಪವರ್ಫುಲ್ ಪ್ರಾಪರ್ಟೀಸ್ ಇದಕ್ಕಿದ್ದಾವೆ. ಅದಕ್ಕೆ ತುಳಸಿಗೆ ಇರೋ ಕ್ರಿಮಿ ನಾಶನ ಶಕ್ತಿ ಅದು ಇಷ್ಟು ಅಷ್ಟು ಅಲ್ಲ. ನಿಮಗೆ ಇನ್ನೊಂದು ಗೊತ್ತೋ ಇಲ್ವೋ, ಏನಂದರೆ ಗಾಯ ಹುಣ್ಣು ಇದ್ದರೆ ತುಳಸಿ ಎಲೆ ಉಜ್ಜಿ ಆ ರಸ ಹಿಂಡೋದ್ರಿಂದ ಹುಣ್ಣು ವಾಸಿ ಆಗಿಬಿಡುತ್ತೆ. ಪ್ರತಿದಿನ ನಾವು ವೆಜ್ ಜ್ಯೂಸಲ್ಲಾಗಲಿ ಇಲ್ಲ ಅಂದರೆ ಏನಾದರೂ ರಸ ತಗೊಂಡ್ರೆ ಅದರಲ್ಲಿ ತುಳಸಿ ಎಲೆಗಳನ್ನು ಹಾಕಿ ಮಿಕ್ಸಿ ಹಾಕ್ಕೋಬೋದು. ಪ್ರತಿದಿನ ಸ್ವಲ್ಪ ಬಾಡಿ ಒಳಗಡೆ ತುಳಸಿ ಎಲೆಗಳು ಹೋದರೆ ತುಂಬ ಒಳ್ಳೆಯದು.